ಸೇವ್ ಬಜ್ಜಿ ಅಂತ ತೊಗೊಂಡಿದ್ದು. ನಮ್ಮ ನವೀನ ಅಂತೂ ಯಾವತ್ತೂ ತಿಂದೇ ಇರಲಿಲ್ವಂಥದ್ದನ್ನ, ಇವತ್ತೇ ಫಸ್ಟ್ ಟೈಮ್ ಅಂತ ತಿಂದಿದ್ದು. ಹೆಂಗಿತ್ತಪ್ಪ ಸೇವ್ ಬಜ್ಜಿ? ನಂಗೆ ಗೊತ್ತಿರಲ್ಲ, ಈ ಥರ ಕಾರಲ್ಲೂ ಮಾಡ್ತಾರೆ ಅಂತ ಇವಾಗಲೇ ಚೆನ್ನಾಗಿತ್ತು. ಹಾಂ, ಟೇಸ್ಟು ಸೂಪರ್ ಆಗಿತ್ತು. ಇಲ್ಲ ಇನ್ನೊಂದು ಪ್ಲಾನ್ ಮಾಡಿದ್ದೀನಿ, ನೋಡೋಣ. ಮಂಗಳೂರು ಇಲ್ಲ ಕೇರಳ ಏನಾರ ಲೋಡ್ ಆಯಿತು ಅಂದರೆ ಅಲ್ಲಿಂದ ಬಾಂಬೆ ಬಂದ್ಬಿಟ್ಟು, ಬಾಂಬೆಯಿಂದ ಈ ರೋರೋ ಟ್ರೈನ್ ಅಂತ ಬರುತ್ತೆ ಗೊತ್ತಾ, ಲಾರಿಗಳನ್ನೆಲ್ಲ ಟ್ರೈನ್ ಮೇಲೆ ಹಾಕಿ ತಗೊಂಡು ಹೋಗ್ತಾ ಇರ್ತಾರಲ್ವ, ಆ ಥರ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀನಿ. ಅಲ್ಲಿ ದುರ್ಗಾ 13 ಇದು ಗ್ಯಾರೇಜ್ ಹತ್ರ ಬಂದಿದ್ದೀವಿ. ಇದು ಹಿಂದೆಗಡೆ ಗ್ಯಾರೇಜ್ ಇರೋದು, ಬಟ್ ಅಲ್ಲಿ ಗಾಡಿ ಸುಮ್ಮನೆ ಹೈಟ್ ಜಾಸ್ತಿ ಇದೆ, ಸ್ವಲ್ಪ ಮಿಷಿನ್ ಒಂದೇ ಒಂದು ಪೆಟ್ಟಿ ಹೈಟ್ ಇರೋದ್ರಿಂದ ಹೋಗಲ್ಲ, ಹಂಗಾಗಿ ಇಲ್ಲೇ ನಿಲ್ಸಿದ್ದೀವಿ. ನೋಡೋಣ, ಇವಾಗ ಬ್ರಷ್ ಮಾಡ್ಕೊಂಡು ಟಿಫನ್ ಎಲ್ಲ ಮಾಡೋ ಅಷ್ಟೊತ್ತಿಗೆ ಅವರು ಬರ್ತಾರೆ. ಅವ್ರು ಬಂದ ತಕ್ಷಣ ಸ್ವಲ್ಪ ತೋರಿಸ್ಕೊಂಡ್ಬಿಟ್ಟು, ಸ್ವಲ್ಪ ಕ್ಲಚ್ಚು ಫುಲ್ ಹಾರ್ಡ್ ಆಗಿಬಿಟ್ಟಿದೆ ಗುರು, ಅದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಪವರ್ ಸ್ಟೇರಿಂಗ್ದು ಸ್ವಲ್ಪ ಯಾಕೋ ಸ್ವಲ್ಪ ಟೈಟ್ ಬರ್ತೈತೆ ಸ್ಟೇರಿಂಗು, ಅದನ್ನು ಸ್ವಲ್ಪ ತೋರಿಸ್ಕೊಂಡ್ಬಿಟ್ಟು ಬಿಡೋಣಂತೆ. ಅವರು ನಾವು ಡಿಸ್ಕಸ್ ಮಾಡ್ಕೊಂಡು ಟಿಫನ್ ಎಲ್ಲ ತಿನ್ಕೊಂಬರೋ ಅವರು ಬರ್ತಾರೆ. ನೋಡೋಣ, ಸ್ವಲ್ಪ ಆದಷ್ಟು 12 ಗಂಟೆ ಇಲ್ಲಿಂದ ಬಿಡೋಕ್ಕೆ ಟ್ರೈ ಮಾಡೋಣ. ನಾಳೆ ಹೋಗಿ ಬಾಂಬೆ ಖಾಲಿ ಮಾಡ್ಬಿಟ್ಟು ನಾಳೆ ಗುಜರಾತ್ ಖಾಲಿ ಮಾಡ್ಬೋದು. ದುರ್ಗದಲ್ಲಿ ಬಂದು ಕ್ಲಚ್ ಅಡ್ಜಸ್ಟ್ಮೆಂಟ್ನೆಲ್ಲ ಮಾಡಿಸ್ಕೊಂಡು ಸ್ವಲ್ಪ ಮನೆ ಹತ್ರ ಹೋಗಿದ್ದೆ. ಮನೆ ಹತ್ರ ಹೋಗ್ಬಿಟ್ಟು ಬಟ್ಟೆ ಗಿಟ್ಟೆ ಎಲ್ಲ ಇಸ್ಕೊಂಡು ಬಂದೆ ಅಷ್ಟೇ. ಸ್ನಾನ ಏನು ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಮತ್ತೆ ಸ್ನಾನ ಮಾಡಿದ್ರೆ ನಿದ್ದೆ ಬಂದ್ಬಿಡುತ್ತೆ. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಬಾಂಬೆ ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. 800 ಕಿಲೋಮೀಟ್ರ್ ಇದೆ, ಏನಾಗುತ್ತೆ ಅಂತ ಗೊತ್ತಿಲ್ಲ ಇನ್ನು, ನೋಡೋಣ. ಯಾಕಂದರೆ ಬೆಳಗ್ಗೆ ಹೋಗ್ಬಿಟ್ರೆ ಟ್ರಾಫಿಕ್ ಇರಲ್ಲ, ನಾಳೆ ಸಂಡೇ ಬೇರೆ. ಒಂದು 7 ಗಂಟೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗಿಬಿಟ್ರೆ ಬೆಟ್ರು. ನಿದ್ದೆಗಣ್ಣಲ್ಲಿ ಬಂದು ಬಿಟ್ಟಿರೋದು ಗಾಡಿನ, ಆಕ್ಸಿಡೆಂಟ್ ಆಗಿರೋದು ನೋಡಿ. ಗಾಡಿ ಯಾವ ರೋಡ್ ಸೈಡಲ್ಲಿ ಮಲ್ಕಂತವೋ ಅವಂತೂ ಗ್ಯಾರಂಟಿ ನಿದ್ದೆಗಣ್ಣಲ್ಲೇ ಬಂದು ಬಿಡವು ಅಂತ ಅಂದ್ಕೊಂಡ್ಬಿಡ್ಬೇಕು. ಯಾಕಪ್ಪ ಅಂದರೆ ನಿದ್ದೆಗಣ್ಣಲ್ಲೇ ಆ ಥರ ಹೋಗಿ ಮಲ್ಗೋದು. ಗುದ್ದಿದ್ರೆ ಫಾಸ್ಟಾಗಿ ಹೋಗಿ ಗುದ್ದಿದ್ದಾರೆ ಅಂತ ಅಂದ್ಕೊಬೋದು, ಬಟ್ ಹೋಗ್ತಾ ಇದ್ದಂಗೆ ರೋಡ್ ಸೈಡಿಗೆ ಮಲ್ಕೊಂಡ್ರದು, ಗುಂಡಿಗೆ ಹೋಗ್ಬಿಟ್ರೆ ಇವೆಲ್ಲ ನಿದ್ದೆಗಣ್ಣಾಗೆ ಆಗವು. ಹಂಗಾಗಿ ನಿದ್ದೆಗೆ ಯಾವತ್ತೂ ಗಾಡಿ ಓಡಿಸ್ಬಾರ್ದು. ನಾವು ನೋಡ್ತೀವಿ, ಇವಾಗ ಹೆಚ್ಚು ಕಮ್ಮಿ ಎಷ್ಟಾಗುತ್ತೋ ಅಷ್ಟು ಓಡಿಸ್ಬಿಟ್ಟು ಮಲ್ಕೊಂತೀವಿ. ನಾಳೆ ಖಾಲಿ ಆದರೆ ಆಗಲಿಲ್ಲ, ನಾಡ್ದೇ ಆಗಲಿ ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗಿ ನಿದ್ದೆ ಮಾಡ್ಕೊಂಡೆ ಹೋಗೋದು. ಗಾಡಿ ಬಂದು ಇಲ್ಲಿ ಹೈವೇಲಿ ನಿಲ್ಸಿದ್ದೀವಿ, ಮೋಟೆಬೆನ್ನೂರು ಬಿಟ್ಟು ಮುಂದೆ. ಇಲ್ಲೇ ಒಂದು ಕಬ್ಬಿನ ಜ್ಯೂಸ್ ಅಂಗಡಿ ಇತ್ತು, ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದೀವಿ. ನಾನು ಒಂದು ಕುಡಿತಾ ಇದ್ದೀನಿ. ದುರ್ಗ ಬಿಟ್ಟರು ನಾವೆಲ್ಲರೂ ನಿಲ್ಲಿಸ್ಲೇ ಇಲ್ಲ, ನಾನ್ ಸ್ಟಾಪಾಗಿ ಗಾಡಿ ಓಡಿಸ್ಕೊಂಬಂದಿದ್ದು. ದುರ್ಗದಿಂದ ಹೆಚ್ಚು ಕಡಿಮೆ ಒಂದು 100 ಕಿಲೋಮೀಟ್ರ್ ಬಂದಿದ್ದೀವಿ. ಜಾಸ್ತಿ ಗಾಡಿ ಓಡ್ಸೋಕ್ಕೆ ಆಗಿಲ್ಲ ಗುರು, ಬಿಸಿಲೈತಲ್ಲ, ಹೆವಿ ಬಿಸಿಲಿಗೆ ಹಗಲೆಲ್ಲ ನೀರು ಕುಡಿಬೇಕು ಅನಿಸುತ್ತೆ. ಇಲ್ಲ ತಣ್ಣನೇನ ಕಾಣಿಸಿದ ತಕ್ಷಣ ನಿಲ್ಸಿ ಕುಡಿಬೇಕು ಅನಿಸುತ್ತೆ. ಹಂಗಾಗಿ ಇಲ್ಲಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡ್ವಿ. ನಮ್ಮ ಸಬ್ಸ್ಕ್ರೈಬರ್ ಇಲ್ಲೊಬ್ರು ಸಿಕ್ಕಿದ್ರು, ಅವ್ರು ಟ್ಯಾಕ್ಟ್ರಲ್ಲಿ ಅರ್ಜೆಂಟಾಗಿ ಕೈಯಂದು ಹೋದ್ರು ಅಷ್ಟೇ. ಇವಾಗ ಇಲ್ಲಿಂದ ಹೊರಡೋಣ. ಹುಬ್ಳಿ ಇನ್ನೊಂದು 100 ಕಿಲೋಮೀಟ್ರ್ ಇಲ್ಲಿಂದ ಅಷ್ಟೇ. ಆರಾಮಾಗಿ ಹುಬ್ಳಿ ಪಾಸ್ ಮಾಡಿಕೊಂಡು ಮುಂದೆ ಎಲ್ಲ ನಾವು ಊಟ ಮಾಡಿ ನಾಳೆ ಖಾಲಿ ಮಾಡ್ತಾರೋ ಇಲ್ಲ ಅನ್ನೋದು ಕೂಡ ಗೊತ್ತಿಲ್ಲ ಇನ್ನು. ನಮ್ಮ ಸಬ್ಸ್ಕ್ರೈಬರ್ ಯಾರ ಕೈ ಅಂದ್ಕೊಂಡು ಹೋದ್ರು, ಟಿ ಟಿ ಗಾಡಿಯವರು. ಟಿ ಟಿ ಅಲ್ಲ, ಇದು ಯಾವುದಾದ್ರು ಗಾಡಿ, ಬುಲೆರ್ ಅಲ್ಲ, ತುಫಾನ್ ಗಾಡಿ. ಅದು ನಿನ್ನೆ ಒಂದು ಹೆಸರಾಗಿ ಏನೋ ಕರೀತಾರೆ, ಸರಿಯಾಗಿ ಗೊತ್ತಿಲ್ಲ. ಇವಾಗ ನಾಳೆ ಇನ್ನೂ ಖಾಲಿ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ. ಆ್ಯಕ್ಚುಲಿ ಹೋಗೋದು ಹೆಚ್ಚು ಕಡಿಮೆ ಇನ್ನೊಂದು ಹುಬ್ಳಿ ಹತ್ರ ಹೋಗಿ ಅವ್ರಿಗೆ ಫೋನ್ ಮಾಡ್ತೀನಿ. ಖಾಲಿ ಮಾಡ್ತೀನಿ ಅಂದರೆ ಮಾತ್ರ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲೆಲ್ಲ ಆಲ್ಟ್ ಮಾಡಿಬಿಟ್ಟು ನಾಳೆ ಡೇ ಹೊತ್ತು ಆರಾಮಾಗಿ ಹೋಗೋಣ. ನನಗೆ ಆಸೆ ಏನಪ್ಪ ಅಂದರೆ ಕಂಡಲ ಘಾಟಲ್ಲಿ ಡೇ ಹೊತ್ತು ಹೋದರೆ ಚೆನ್ನಾಗಿ ವ್ಯೂ ತೋರಿಸ್ಬೋದು ಅಂತ. ಅಕಸ್ಮಾತ್ ನೈಟ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅಷ್ಟೇನು ಕ್ಲಿಯರಾಗಿ ಕಾಣಲ್ಲ. ಹಂಗಾಗಿ ಕಂಡಲ ಘಾಟ್ ಅಂತೂ ಸೂಪರಾಗಿರುತ್ತೆ. ಆದಷ್ಟು ಡೇ ಟೈಮ್ ಹೋಗೋಕ್ಕೆ ಟ್ರೈ ಮಾಡೋಣ. ಬಂಕಾಪುರ ರೀಚ್ ಆದ್ವಿ ಗುರು. ಇವಾಗ ಪಾರ್ಟಿಗೆ ಫೋನ್ ಮಾಡಿದ್ದೆ, ಬಟ್ ಪಾರ್ಟಿ ಇವತ್ತು ಬೆಳಗ್ಗೆ ಖಾಲಿ ಮಾಡ್ತೀನಪ್ಪ, ಬೆಳಗ್ಗೆ ನಂಗೆ ಅರ್ಜೆಂಟ್ ಇದೆ ಮೆಟೀರಿಯಲು, ಎಷ್ಟಾದಿದ್ರು ಬೆಳಗ್ಗೆ ಬೇಗ ಬಂದ್ಬಿಡು ಅಂತ ಹೇಳಿದ್ರು. ಮತ್ತು ನೋ ಎಂಟ್ರಿ ಸ್ಟಾರ್ಟ್ ಆದರೆ ಕಷ್ಟ. ಬಟ್ ನಾನು ಜಾಸ್ತಿ ಬಾಂಬೆ ಓಡಾಡೋಲ್ವಲ್ಲ, ಹಂಗಾಗಿ ನನಗೆ ಗೊತ್ತಿಲ್ಲ ಅಲ್ಲಿ ಎಲ್ಲಿ ನೋ ಎಂಟ್ರಿ ಏನು ಕತೆ ಅಂತ. ಹಂಗಾಗಿ ಸೇಫ್ಟಿಗೋಸ್ಕರ ನೈಟ್ ಆ್ಯಂಡ್ ನೈಟ್ ಹೋಗ್ಬಿಟ್ಟು ಆಲ್ಟ್ ಆಗೋಣ. ನೈಟ್ ಆ್ಯಂಡ್ ನೈಟ್ ಹೋಗ್ಬಿಟ್ಟು ಆಲ್ಟ್ ಆದರೆ ನಮಗೂ ಒಳ್ಳೆಯದು. ಆರಾಮಾಗಿ ಆಲ್ಟ್ ಆಗಿಬಿಟ್ಟು ಮತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಖಾಲಿ ಮಾಡಿಕೊಂಡು ಅಲ್ಲಿಂದ ಸೋಮವಾರ ಬೆಳಗ್ಗೆ ಅಂದರೆ ನಾಡ್ದು ಬೆಳಗ್ಗೆ ಬರೋಡ ರೀಚ್ ಆಗಿಬಿಡ್ಬೋದು ಆರಾಮಾಗಿ.
ಹಂಗಾಗಿ ಇವತ್ತು ನೈಟ್ ಆ್ಯಂಡ್ ನೈಟ್ ಫುಲ್ ಹೊಡೆದ್ಬಿಡ್ತೀನಿ. ಇವಾಗ ಇನ್ನೊಂದು 600 ಚಿಲ್ಲರೆ ಕಿಲೋಮೀಟ್ರ್ ಇದೆ, ಇವಾಗ 650 ಕಿಲೋಮೀಟ್ರ್ ಇರಬೇಕು ಇಲ್ಲಿಂದ. ನಾನ್ ಸ್ಟಾಪ್ ಹೋಗ್ತಾ ಇರೋದೆ, ಎಲ್ಲೂ ಊಟ ಗೀಟ ಮಾಡ್ಕೊಂಡು ಇನ್ನೊಂದು ರೌಂಡ್ ಇವಾಗ ಬಿಟ್ಟರೆ ನಾನ್ ಸ್ಟಾಪ್ ಹೋಗ್ತಾ ಇರೋದೆ, ನಾನ್ ಸ್ಟಾಪಾಗಿ ಎಲ್ಲೂ ನಿಲ್ಲಿಸ್ದಂಗೆ. ಎಲ್ಲರೂ ನಮ್ಮನ್ನ ಫಸ್ಟು ಕ್ಷಮಿಸ್ಬೇಕು, ಯಾಕಂದರೆ ಇವಾಗ ಕಂಡಲ ಘಾಟು ಅದೇನೋ ತೋರ್ಸೋಕ್ಕಾಗಲ್ಲ. ಯಾಕಂದರೆ ಇವತ್ತೇನೋ ನಾನು ಇಲ್ಲ ಆಲ್ಟ್ ಮಾಡಿದೆ ಅಂದರೆ ಸುಮ್ಮನೆ ಪ್ರಾಬ್ಲಮ್. ಆಲ್ರೆಡಿ 3 ದಿನ ಆಗೋಯ್ತು ಲೋಡ್ ಆಗಿಬಿಟ್ಟು ಮಿಷಿನ್ನು, ಮತ್ತು ಲೇಟ್ ಆಯಿತು ಅಂತ ಅವರು ಪ್ರೆಷರ್ ಕೊಡ್ತಾರೆ ಆಫೀಸವ್ರಿಗೆ. ಮತ್ತು ನಮ್ಮದು ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಆ ಕಡೆಯಿಂದ ಬರೋದು ಇನ್ನೂ ಭಾಳ ಇದೆ, ಆ ಕಡೆಯಿಂದ ಬರ್ತಾ ಕಂಡಲ ಘಾಟ್ ಎಲ್ಲ ತೋರಿಸ್ಕೊಂಡು ಬರ್ತೀನಿ. ನೋಡೋಣ. ಕಂಡಲ ಘಾಟ್ ಅಂತೂ ಸೂಪರ್ ವ್ಯೂ ಇರುತ್ತೆ. ಅಂದರೆ ಇವಾಗ ಸ್ವಲ್ಪ ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿರುತ್ತೆ, ಇವಾಗೇನು ಅಷ್ಟು ಕ್ಲೀನಾಗಿರಲ್ಲ. ಬಟ್ ಬರ್ತಾ ಹಿಂಗೆ ಬರೋಣಂತೆ ಕಂಡಲ ಮೇಲೆ, ಬಾಂಬೆ ಬಂದರೆ ಆಗುತ್ತೆ. ಇಲ್ಲ ಇನ್ನೊಂದು ಪ್ಲಾನ್ ಮಾಡಿದ್ದೀನಿ, ನೋಡೋಣ. ಮಂಗಳೂರು ಇಲ್ಲ ಕೇರಳ ಏನಾರ ಲೋಡ್ ಆಯಿತು ಅಂದರೆ ಅಲ್ಲಿಂದ ಬಾಂಬೆ ಬಂದುಬಿಟ್ಟು ಬಾಂಬೆಯಿಂದ ಈ ರೋರೋ ಟ್ರೈನ್ ಅಂತ ಬರುತ್ತೆ ಗೊತ್ತಾ, ಲಾರಿಗಳನ್ನೆಲ್ಲ ಟ್ರೈನ್ ಮೇಲೆ ಹಾಕಿ ತಗೊಂಡೋಗ್ತಾ ಇರ್ತಾರಲ್ವ, ಆ ಥರ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬಟ್ ಅಹಮದಾಬಾದಿಂದ ಲೋಡ್ ಎಲ್ಲಿಗಾಗುತ್ತೆ ಅಂತ ನೋಡ್ಕೊಂಡು ಮಾಡಬೇಕಾಗುತ್ತೆ. ನೋಡೋಣ, ಅಹಮದಾಬಾದಿಂದ ಲೋಡ್ ಯಾವ ಕಡೆಗೆ ಆಗುತ್ತೋ ಆ ಕಡೆ ಮಾಡಿದ್ರಾಗುತ್ತೆ. ಫಸ್ಟು ಹೊರಡೋಣ ಬನ್ನಿ ಇಲ್ಲಿಂದ. ಇವಾಗ ನಾನ್ ಸ್ಟಾಪಾಗಿ ನನ್ನ ಪ್ರಕಾರ ಟೈಮ್ ಬಂದು 1:15 ಆಯಿತು. ಹೆಚ್ಚು ಕಡಿಮೆ ಹುಬ್ಳಿ ಹತ್ತತ್ರ ಹೋಗ್ಬಿಟ್ಟು ಏನಾರ ತಿನ್ಕೊಂಡು ಸ್ವಲ್ಪ ಲೈಟಾಗಿ ಹೋಗ್ತೀವಿ. ಯಾಕಂದರೆ ಮತ್ತೆ ನೈಟು ಸ್ವಲ್ಪ ಲೈಟಾಗೆ ಊಟ ಮಾಡಬೇಕು, ಗಾಡಿ ಓಡಿಸೋದ್ರಿಂದ ನಿದ್ದೆ ಬಂದುಬಿಡ್ತದೆ. ಇಲ್ಲಿ ಒಂದು ಪಾರ್ಕಿಂಗ್ ಮಾಡ್ತಾಯಿದ್ದಾರೆ, ಸಖತ್ತಾಗಿ ಮಾಡ್ತಾಯಿದ್ದಾರೆ ಗುರು. ನಮ್ಮ ಚಿತ್ರದುರ್ಗದ ಹತ್ರ ಒಂದು ಪಾರ್ಕಿಂಗ್ ಮಾಡ್ತಾಯಿದ್ದಾರೆ, ಇದೇ ಥರ ಇಲ್ಲೊಂದು ಮಾಡ್ತಾಯಿದ್ದಾರೆ. ಸೂಪರಾಗಿ ಮಾಡ್ತಾಯಿದ್ದಾರೆ. ಅಂದರೆ ಓಪನ್ ಆಗಲಿ, ಇನ್ನೂ ಓಪನ್ ಆಗಿಲ್ಲ, ಎಲ್ಲ ಓಪನ್ ಆದಮೇಲೆ ಅಲ್ಲೊಂದು ವೀಡಿಯೋ ಮಾಡೋಣಂತೆ. ಇಲ್ಲೊಂದು ಭಾರತ್ ಬೆಂಜ್ ಗಾಡಿ ಹೋಗ್ತಾ ಇದೆ, 1917 ಹೊಸ ಮಾಡಲು ಬಿಟ್ಟಿರೋದು, 12 ಟನ್ ಪಾಸಿಂಗ್ ಗಾಡಿ. ನಮ್ಮದು ನೆಕ್ಸ್ಟ್ ಪ್ಲಾನಿಂಗ್ ಇರೋದು ಅಕಸ್ಮಾತ್ ಗಾಡಿ ಮಾಡಬೇಕು ಅಂತ ಇನ್ನು 50-50% ಐತೆ. ಬಟ್ ಮಾಡಿದ್ರೆ ಅಂತೂ ಇದೇ ಗಾಡಿನೇ ಮಾಡೋದು, ಭಾರತ್ ಬೆಂಜಲ್ಲಿ 1917. ಏನು ಗಾಡಿ ಗೊತ್ತಾಗೋರು, ಇದು ಸಖತ್ತಿರುತ್ತೆ ಗಾಡಿ ಮಾತ್ರ. ಶೇಪ್ ನೋಡಿ ಹೆಂಗೈತೆ. ಆ ಕ್ಯಾಬಿನ್ ಲುಕ್ ನೋಡಿ ಸಖತ್ತಾಗೈತೆ. ಫಾಸ್ಟಾಗಿ ಅಡ್ಡ ಬರ್ತಾಯಿದೆ, ನಿಮ್ಗೆ ಕಾಣ್ತಾ ಇಲ್ಲ ಕ್ಲೀನಾಗೆ. ಹೆಂಗೈತೆ ಗಾಡಿ. ಈ ಗಾಡಿಗೆ ಏನಾರ ವೈಟ್ ವೀಲ್ ಕಪ್ ಹಾಕ್ಬಿಟ್ರೆ ಸಖತ್ತಾಗಿರುತ್ತೆ ಗಾಡಿ ಮಾತ್ರ. ನೋಡಿ ಸೈಡ್ ಲುಕ್ ನೋಡಿ. ಆ್ಯಕ್ಚುಲಿ ನಮ್ಗೆ ಇವಾಗ ಡ್ರೀಮ್ ಗಾಡಿ ಅಂದರೆ ಇದೇ ಗುರು, ಭಾರತ್ ಬೆಂಜ್ 1917. ನೆಕ್ಸ್ಟ್ ಗಾಡಿ ಮಾಡಿದ್ರೆ ಇದೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮಾಡ್ತೀನಿ ಅಂತ ಗ್ಯಾರಂಟಿ ಇಲ್ಲ ಗುರು, ಯಾಕಂದರೆ ಇದಕ್ಕೆ ಮೇಂಟೈನ್ ಮಾಡೋಕೆ ಆಗ್ತಾಯಿಲ್ಲ, ಬಿಸ್ನೆಸ್ ಹೆವಿ ಡಲ್ ಆಗಿಬಿಟ್ಟೈತೆ. ಅಕಸ್ಮಾತ್ ತರಬೇಕು ಅಂತ ಫಿಕ್ಸ್ ಆದರೆ ಅದನ್ನೇ ತರೋದು. ಅಲ್ಲಿ ಹುಬ್ಳಿ ಹತ್ತತ್ರ ರೀಚ್ ಆಗಿದ್ದೀವಿ. ನಮ್ಮ ಅಣ್ಣರೊಬ್ರು ಸಬ್ಸ್ಕ್ರೈಬರ್ ಸಿಕ್ಕರು. ಅಣ್ಣ ನಿಮ್ಮ ಹೆಸರು? ಸಂಜು ಅಂತ. ಇದೇ ಊರಾ ನಿಮ್ಮದು? ಅಣ್ಣ ಸುಮ್ಮನೆ DJ ಸಾಂಗ್ ಹಾಕೊಂಡು ಹೋಗ್ತಾ ಇತ್ತು, ಕೈ ಅಂತೂ ಪಾಪ ನಿಲ್ಸಿದ್ವಿ, ಟೀ ಕುಡ್ಕೊಂಬಂದ್ವಿ, ಹೊರಡೋಣ ಇವಾಗ. ನಾ ಬರ್ತೀವಿ, ಟೈಮ್ ಆಗುತ್ತೆ ನಮ್ಗೊಂದು. ಸರಿ ಅಣ್ಣ ಅದ್ರಪ್ಪ, ನಾವು ಹೋಗೋಣ, ಟೈಮ್ ಆಗಿಬಿಡುತ್ತೆ. ಬೆಳಗ್ಗೆ ಎಷ್ಟೊತ್ತಿದ್ರು ಬಾಂಬೆ ರೀಚ್ ಮಾಡಬೇಕು ಇವತ್ತು. ಹಂಗಾಗಿ ನಾನ್ ಸ್ಟಾಪಾಗಿ ಗಾಡಿ ಹೊಡಿಬೇಕು, ಟೈಮ್ ಎಲ್ಲೂ ವೇಸ್ಟ್ ಮಾಡೋಂಗಿಲ್ಲ. ಅಣ್ಣವ್ರದ್ದು ಟಾಟಾ ಇಟಾಚಿಗೆ ಅಂತೆ ಅನ್ಲೋಡು, ಬೆಂಗಳೂರಿಂದ ಅವರು ತುಂಬ್ಕೊಂಬಂದಿರೋದು. ಅವರು ಇದ್ರ ಹತ್ರ ಹೋಗ್ತಾರೆ, ಧಾರವಾಡ, ನಾವು ಬಾಂಬೆ. ಫೈನಲಿ ಊಟಕ್ಕೆ ನಿಲ್ಸಿದ್ದೀವಿ ಗುರು. ಇವಾಗ ಶೇವ್ ಬಜ್ಜಿ ತೊಗೊಂಡಿದ್ದೀವಿ. ಶೇವ್ ಬಜ್ಜಿ ಮಸಾಲದಲ್ಲಿ ಮಾಡಿಸಿರೋದು, ಇದನ್ನ ಹಾಲಲ್ಲಿ ಕೂಡ ಮಾಡಿಕೊಡ್ತಾರೆ. ಬಟ್ ನಮಗೆ ಮಸಾಲದ ಇಷ್ಟ, ಹಂಗಾಗಿ ಮಸಾಲದ ಮಾಡಿಸ್ಕೊಂಡು ತಿಂತಾಯಿದ್ದೀವಿ. ನೋಡಿ 2 ಚಪಾತಿ ಆರ್ಡ್ರ್ ಮಾಡಿ ತಿಂತಾಯಿದ್ದೀವಿ. ಚಪಾತಿ ಖತಮ್ ಮಾಡಿಬಿಟ್ಟು ಒಂದು ರೈಸ್ ತಗೊಂಡು ಬೈಟು ಮಾಡ್ಕೊಂಡು ತಿಂತಾಯಿದ್ದೀವಿ. ಇವಾಗ ಊಟ ಮಾಡ್ಕೊಂಡು ಇಲ್ಲಿಂದ ಡೈರೆಕ್ಟಾಗಿ ಬಿಟ್ಬಿಡೋಣ, ಸುಮ್ಮನೆ ಲೇಟ್ ಆಗುತ್ತೆ. ಸ್ನೇಹಿತರೆ, ಫೈನಲಾಗಿ ಊಟ ಗೀಟ ಎಲ್ಲ ಮಾಡ್ಕೊಂಬಂದಿದ್ದಾಯಿತು. ಇವಾಗ ಇಲ್ಲಿಂದ ಬಿಡಬೇಕು. ನೀವೇ ನೋಡಿದ್ರಲ್ಲ, ಶೇವ್ ಬಜ್ಜಿ ಅಂತ ತೊಗೊಂಡಿದ್ದು. ನಮ್ಮ ನವೀನ ಅಂತೂ ಯಾವತ್ತೂ ತಿಂದೇ ಇರಲಿಲ್ವಂತದನ್ನ, ಇವತ್ತೇ ಫಸ್ಟ್ ಟೈಮ್ ಅಂತ ತಿಂದಿದ್ದು. ಹೆಂಗಿತ್ತಪ್ಪ ಶೇವ್ ಬಜ್ಜಿ? ನಂಗೆ ಗೊತ್ತಿರಲ್ಲ, ಈ ಥರ ಕಾರಲ್ಲೂ ಮಾಡ್ತಾರೆ ಅಂತ ಇವಾಗಲೇ ಚೆನ್ನಾಗಿತ್ತು. ಹಾಂ, ಟೇಸ್ಟು ಸೂಪರ್ ಆಗಿತ್ತು. ನೋಡಿ, ಒಂದು ಟೈಮ್ ಆಗ್ತೈತಲ್ಲ, ಆಗ್ತೀವಿ ತಿಂದು. ಹಾಂ,
ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಯಾವಾಗ ನಿದ್ದೆ ಬರ್ತೈತೋ ಗೊತ್ತಿಲ್ಲ. ಇನ್ನು 600 ಚಿಲ್ಲರೆ ಕಿಲೋಮೀಟ್ರ್ ಬಾಕಿ ಐತೆ. ಇಲ್ಲ ಆ ಥರದ್ದು ಯಾವತ್ತು ಮತ್ತೆ ಯಾವ ಥರ ತಿಂದಿದೆ? ಮಾಮೂಲಿ ಅನ್ನ ಸಾಂಬಾರು, ಚಪಾತಿ, ದೋಸೆ ಗೀಸೆ ಮೈಸೂರಲ್ಲಿ ಏನೇ ಸಿಗ್ತವೆ. ಇವತ್ತೇ ಫ್ರೆಶ್ ತಿನ್ನೋದು ಅದು ಶೇವ್ ಬಜ್ಜಿ. ಇನ್ನು ಮುಂದೆ ವಿಚಿತ್ರವಾದ ಊಟಗಳು ಸಿಗ್ತಾವ. ನಾವು ಸ್ನೇಹಿತರೆ ಇನ್ನು ಇರೋದು ಕರ್ನಾಟಕದಲ್ಲೇ. ಇನ್ನು ಗುಜರಾತಲ್ಲಿ ಬೆಳಗ್ಗೆ ಟಿಫನ್ ಏನು ಕತೆ ಏನೇನು ಕೊಡ್ತಾರೆ ಟಿಫನ್ ಕೇಳಿದ್ರೆ ನಾನು ಕೂಡ ಇನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡ್ತೀರ ನೀವು. ಇವಾಗ ಬೆಳಗ್ಗೆ ಅಷ್ಟೊತ್ತಿಗೆ ನಮ್ಮ ಟಾರ್ಗೆಟ್ ಇರೋದು ಬಾಂಬೆ ರೀಚ್ ಮಾಡಬೇಕು. 6-7 ಗಂಟೆ ಒಳಗೆ ಬಾಂಬೆ ರೀಚಾಗಿ 100 ಪಾಯಿಂಟ್ಗೆ ಹೋಗ್ಬೇಕು ಅಂತ. ನೋಡೋಣ ಬನ್ನಿ ಏನೇನಾಗುತ್ತೋ ಹಂಗೆ ಮಾಡೋಣ, ಹೊರಡೋಣ. ಏನಲ್ಲಿ ಹುಬ್ಳಿ ಸಿಂಗಲ್ ರೋಡ್ ಹತ್ರ ಬಂದ್ವಿ ಗುರು. ಇವಾಗ ಇಲ್ಲಿಂದ ಸಿಂಗಲ್ ರೋಡ್ ಫುಲ್ಲು. ನೋಡಿ ಫ್ರೆಂಡ್ಸ್, ಅಲ್ಲೊಂದು ಲೆಫ್ಟ್ ಸೈಡಲ್ಲಿ ಕಾರಲ್ಲಿ ಬರ್ತಾವ್ ನೋಡಿ. ಲೆಫ್ಟ್ ಸೈಡಿಂದ ಓವರ್ಟೇಕ್ ಮಾಡಕ್ಕೆ ಬರ್ತಾವನ್ ಗುರು. ಆ ಬೈಕ್ ಹೋಗೋ ಜಾಗದಾಗೆ ನೋಡಿ ಸ್ವಲ್ಪ ನಾನು ರೈಟ್ ಕೇಳ್ಕೊಂಡು ಅಲ್ಲೇ ತೋರ್ಸಕ್ಕೆ ಬರ್ತಾನೆ. ನೋಡಿ ಅವ್ನು ಹೆಂಗೆ ಬರ್ತಾವೆ ನೋಡಿ ಅಲ್ಲಿ ಲೆಫ್ಟ್ ಸೈಡಾಗೆ. ಈ ಸಿಂಗಲ್ ರೋಡಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ಸ್ ನಡೀತಾ ಐತೆ ನೋಡಿ. ಇವನು ನೋಡಿ ಲೋಪರ್ ಹೆಂಗೆ ಬಂದು ಗಾಡಿ ನಿಲ್ಸ್ಕೊಂಡು ನಾನು ರೋಡಾಗೆ. ಎಲ್ಲ ಲೈನಿಗೆ ನಿಂತಿರ್ತಾರೆ, ನಿಂತ್ಕೊಳಲ್ಲಪ್ಪ. ಇವರಿಂದಾನೇ ಅರ್ಧಗಳು ರೋಡ್ ಜಾಮ್ ಆಗೋದು. ಅಲ್ಲೇನೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಸ್ವಲ್ಪ ರೋಡೆಲ್ಲ ಕಿತ್ತಾಕ್ತಾ ಇದ್ದಾರೆ, ಮತ್ತೆ ರೆಡಿ ಮಾಡ್ತಾ ಇದ್ದಾರೆ. ಹಂಗಾಗಿ ಇಷ್ಟುದ್ದ ಜಾಮ್. ಏನಾದರೂ ಇದು ಭಯಂಕರ ಅಂದರೆ ಭಯಂಕರ ಡೇಂಜರ್ ರೋಡಪ್ಪ. ಪ್ರತಿ ವಿಡಿಯೋದಾಗ ಹೇಳ್ತಾನೆ ಇರ್ತೀನಿ. ಯಾಕೆ ಅಷ್ಟು ಸರಿ ಹೇಳ್ತೀನಿ ಅಂದರೆ ಇದು ಅಷ್ಟು ಡೇಂಜರ್ ರೋಡ್. ಇದು ಹುಬ್ಳಿ ಧಾರವಾಡ ಬೈಪಾಸ್ ಐತಲ್ಲ, ಅಷ್ಟು ಡೇಂಜರ್ ರೋಡು. ಇಲ್ಲಿ ಯಾರೇ ಡ್ರೈವ್ ಮಾಡೋದಿದ್ರು ಹುಷಾರಾಗಿ ಮಾಡಿ ಅಷ್ಟೇ. ಇಷ್ಟು ದೂರ ಅಂತೂ ಮಿನಿಮಮ್ ಡಿಫ್ರೆನ್ಸ್ ಬಿಡಬೇಕು ಗಾಡಿಗೂ. ಇಷ್ಟುದ್ದ ಡಿಫ್ರೆನ್ಸ್ ಬಿಟ್ಟರೆ ಬ್ರೇಕ್ ನಿಲ್ಸಿ ಹೊಡೆದ್ರೂ ಕಚ್ಕೊಂತತೆ. ಇನ್ನೊಬ್ಬರು ಏನು ಮಾಡಿದ್ರೆ ತಗೊಂಡೋಗಿ ಹೊಡಿತಾರೆ, ಅವಾಗೇ ಸಮಸ್ಯೆಗಳಾಗೋದು. ನಾವು ಇಷ್ಟು ದೂರ ಬಿಟ್ಟಿರ್ತೀವಿ ಜಾಗನ, ನಾವು ನಮ್ಮ ಸೇಫ್ಟಿಗೋಸ್ಕರ ಬಿಟ್ಟಿರ್ತೀವಿ ಇಷ್ಟುದ್ದ ಜಾಗನ. ಈ ಕಾರವ್ರು ಏನು ಮಾಡ್ತಾರೆ ಅಂದರೆ ಬಂದು ಇದ್ರೊಳಗೆ ತೋರಿಸೋದು. ಕಾರರು ಬಂದು ಇದ್ರೊಳಗೆ ತೋರಿಸೋದು. ಬರೀ ಹಿಂಗೆ ಮಾಡೋದು ಕಾರರು. ನೋಡೋಣ ಬನ್ನಿ. ಇವಾಗ ನಾನ್ ಸ್ಟಾಪಾಗಿ ಹೋಗ್ತಾನೆ ಇದ್ದೀವಿ. ಒಟ್ಟು ನಾನ್ ಸ್ಟಾಪಾಗಿ ಹೊಡಿಲೇಬೇಕು ಗಾಡಿ ಕೂಡ, ನಿಲ್ಸಂಗಿಲ್ಲ ಎಲ್ಲ ನಾನ್ ಸ್ಟಾಪು. ಸ್ನೇಹಿತರೆ ಫೈನಲ್ ಆಗಿ ಹಿರೇಬಾಗೇವಾಡಿ ಟೋಲ್ ಹತ್ರ ಬಂದ್ವಿ. ಟೈಮ್ ಬಂದು 4:15 ಇವಾಗ. ಇನ್ನು 500 ಕಿಲೋಮೀಟ್ರ್ ನಮ್ಮ ಜರ್ನಿ ಬಾಕಿ ಇದೆ. ಅಂದರೆ ಹೆಚ್ಚು ಕಡಿಮೆ ಇನ್ನೊಂದು 10ರಿಂದ 12 ಅವರ್ ಗಾಡಿ ಓಡಿಸ್ಬೇಕು. ಅಂದರೆ ಬೆಳಗಿನ ಜಾವ 4-5 ಗಂಟೆ ಅಷ್ಟೊತ್ತಿಗೆ ಹೋಗ್ತೀವಿ. 4 ಗಂಟೆ ಅಷ್ಟೊತ್ತಿಗೆ ಹೋಗ್ತೀವಿ. ಊಟ ಗೀಟ ಎಲ್ಲ ಮಾಡ್ಕೊಂಡು ಹೋಗೋದಾದರೆ ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ರೀಚ್ ಆಗಿ ಟ್ರೈ ಮಾಡೋಣ. ನಮ್ಮ ಹುಡುಗ ಅಂತೂ ನವೀನ ಸಖತ್ ನಿದ್ದೆ ಮಾಡಿ ಇವಾಗ ಎದ್ದಿದ್ದಾನೆ ನೋಡಿ. ನಿದ್ದೆ ಗಂಡಾಗ ಹೆಂಗೆ ಕುಂತೀಯಾನೆ ನೋಡಿ. ಇವನು ಎಷ್ಟು ದಿಮಾಕ್ ಐತಿ ನನಗೆ ನಡ್ಕೊಂಡು ಹೋಗೋದು. ಅವ್ನು ನಡ್ಕೊಂಡು ಹೋಗೋದಕ್ಕೆ ನಮ್ಮ ಗಾಡಿ ನಿಲ್ಲಿಸ್ಬೇಕಂತ. ನಮ್ಮ ಗಾಡಿ ಹೋದ್ಮೇಲೆ ಅವ್ನು ಬಂದರೆ ಆಗಲ್ಲ ಬೆಂಗಳೂರು. ಬಾಗೇವಾಡಿ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಬರೀ ಎಲ್ಲಿ ನೋಡಿದ್ರು ಕಬ್ಬಿನ ಫ್ಯಾಕ್ಟ್ರಿಗಳು, ಬರೇ ಕಬ್ಬಿನ ಫ್ಯಾಕ್ಟ್ರಿಗಳು. ಬಿಸಿಲು ಹಂಗೆ ಹೊಡಿತಾ ಐತೆ. ಒಳ್ಳೆ ಘಾಟ್ ಸೆಕ್ಷನ್ ಇದೆ ಫುಲ್ಲು ಅಪ್ಪು ನೋಡಿ. ಇದಕ್ಕಿದ್ದಂಗೆ ಇಲ್ಲಿ ಹೋಗ್ತಾ ಅಲ್ಲಿ ಬೋರ್ಡ್ ಕಾಣ್ತೈತಲ್ಲ, ಆ ಬೋರ್ಡ್ಗೆ ಹೋಗೋ ಅಷ್ಟೊತ್ತಿಗೆ ಕ್ಲೀನಾಗಿ 45 10ಕ್ಕೆ ಬರ್ತದೆ ಸ್ಪೀಡ್ ಲಿಮಿಟು. ಒಳ್ಳೆ ಅಂದರೆ ಸಖತ್ ಘಾಟ್ ಸೆಕ್ಷನ್ಗಳು ಇರೋ ಸಖತ್ ತಪ್ಪೈತೆ. ಯಾವ ರೇಂಜಿಗೆ ಆರಿಸ್ಕೊಂಡು ಹೋಗ್ತಾರೆ ಅಂದರೆ ಸಖತ್ತು ಫುಲ್ ವೆರೈಟೈಲು ಫುಲ್ ಗಾಳಿಗೆ ಇದ್ದಾವೆ ಗುರು. ಹಂಗೆ ಆರಿಸ್ಕೊಂಡು ಹೊಡಿತಾವ್ರೆ ಟ್ರ್ಯಾಕ್ಟ್ರಿಗೆಲ್ಲ ಫುಲ್. ಇಲ್ಲಿ ಫುಲ್ಲು ಗಾಡ್ ಸೆಕ್ಷನಾಗ ಅವ್ರ ಕಡೆಯಿಂದನೇ ಫುಲ್ಲು ಜಾಮ್. ಮತ್ತೆ ಇಲ್ಲಿ ಕಬ್ಬಿನ ಗಾಡಿಯವರು ಇವ್ರು ನನ್ನ ಲಾಕ್ ಮಾಡೋದು. ಇವಾಗ ಕಬ್ಬಿನ ನಾನು ಲಾಕ್ ಆಗಿ ಇವಾಗ ಇದೊಂದೇ ಸಮಸ್ಯೆ ಘಾಟ್ ಸೆಕ್ಷನ್ ಅಂದರೆ ನೋಡಿ. ಈ ಥರ ಇರ್ತದೆ ಘಾಟ್ ಸೆಕ್ಷನ್ ಕತೆ. ಮತ್ತೆ ಈ ಅಪ್ಪಾಗ ಇಲ್ಲೊಂದು ಟ್ರ್ಯಾಕ್ಟರ್ ಬೇರೆ ಕೆಟ್ಟೋಗೈತೆ ಗುರು. ನೋಡಿ ಓವರ್ಲೋಡ್ ಆಗಿ ಎಳಿತಾ ಇಲ್ಲ, ಏನೋ ಆಗೈತೆ ಟ್ರ್ಯಾಕ್ಟರ್ ಕೆಟ್ಟೋದಂಗೆ ಐತೆ. ಏನೋ ಆಗಿರ್ತದೆ. ಸುಮ್ಮನೆ ಹಾಡಾಕೊಂಡು ಅವ್ರ ಪಾಡಿಗೆ ಅವ್ರು ಗೇರ್ ಹೊಡ್ಕೊಂಡ್ ಬಿಟ್ಟಿರ್ತಾರೆ ಗುರು. ಆರಾಮಾಗಿ ನಿಧಾನಕ್ಕೆ ಹೋಗ್ತಾ ಇರ್ತವೆ. ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಬೇರೆ ಗಾಡಿಯವ್ರಿಗಂತೂ ಸಖತ್ ಪ್ರಾಬ್ಲಮ್ ಆಗುತ್ತೆ ಈ ಥರ ಬಂದ
ನಿಲ್ಸಿದ್ವಿ ಸುಮ್ಮನೆ ಟಾಯ್ಲೆಟ್ಗೆ ಹೋಗೋಣ ಅಂತ. ಇಲ್ಲಿಂದ ಇವಾಗ 4 ಲೈನ್ ಶುರು. ಇಲ್ಲಿ ಕಾಣ್ತೈತಲ್ಲ ಟೋಲ್ ರೋಡ್ ಎಂಡ್ಸ್ ಅಂತ. ಇಲ್ಲಿಂದ ಇವಾಗ ನಮಗೆ 4 ಲೈನ್ ಶುರು ಆಗುತ್ತೆ. ಒಂದ್ಸರಿ ಹಗ್ಗ ಈಗ ಎಲ್ಲ ಚೆಕ್ ಮಾಡ್ಕೊಂಡು ಟೈರ್ಗಳು ಚೆಕ್ ಮಾಡ್ಕೊಂಡು ಇಲ್ಲಿಂದ ಬಿಡೋಣ. ಟೈರ್ ಚೆಕ್ ಮಾಡ್ದ? ಹಾಂ, ಟೈರ್ ನಮ್ಮ ಹುಡುಗ ಅವೆಲ್ಲ ಚೆಕ್ ಮಾಡಿದ್ದಾನೆ. ಹಾಂ, ಅಪ್ಪ ಸ್ಲಿಪ್ ಆಗೋಯ್ತು. ಹೊರಡೋಣ ಬನ್ನಿ ಇಲ್ಲಿಂದ ಇವಾಗ ಫಸ್ಟು. ಬಿಟ್ಮೇಲೆ ಮುಂದೆ ಒಂದು ಘಾಟ್ ಸಿಗುತ್ತೆ. ಇದರಲ್ಲಿ ಮೋಸ್ಟ್ಲಿ ಫ್ಲೈಓವರ್ ಏನೋ ಮಾಡ್ತಾವ್ರ ಅಂತ ಡೌಟು. ಇದು ಸಿಕ್ಕಾಪಟ್ಟೆ ಡೌನ್ ಇರೋದ್ರಿಂದ ಈ ರೋಡಲ್ಲಿ ಹೆವಿ ಆಕ್ಸಿಡೆಂಟ್ಗಳೆಲ್ಲ ಆಗೋಗವು. ಹಂಗಾಗಿ ಮೋಸ್ಟ್ಲಿ ಬಿಡ್ಜೆಬ್ಬಿಸ್ಬಿಟ್ಟು ಲೆವೆಲ್ ರೋಡ್ ಮಾಡ್ಬೋದು ಹಿಂಗೆ ಫ್ಲೈಓವರ್ ಥರ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಅದಕ್ಕೆ ಇರ್ಬೋದು. ನೋಡೋಣ, ಯಾರನ್ನ ಗೊತ್ತಿರೋದನ್ನ ಕೇಳಿದ್ರೆ ಗೊತ್ತಾಗುತ್ತೆ. ನೋಡಿ, ರೋಡ್ ಕೂಡ ಸಿಂಗಲ್ ಮಾಡಿದ್ದಾರೆ. ಹೆವಿ ಡೌನು, ಅಂದರೆ ಸಖತ್ ಡೌನ್ ರೋಡ್ ಇದು. ಭಾರಿ ಹುಷಾರಾಗಿ ಬರಬೇಕು. ಹೊಸೊಬ್ರು ಬರೋರು ಸ್ವಲ್ಪ ಹುಷಾರಾಗಿ ಬರಬೇಕಷ್ಟೇ. ರೆಗ್ಯುಲರಾಗಿ ಓಡಾಡೋದು ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ತದೆ. ನೋಡಿ, ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ನಡೀತಾ ಇದೆ. ಪಿಲ್ಲರ್ಗಳು ಎಬ್ಬಿಸ್ತಾ ಇದ್ದಾರೆ ದೊಡ್ಡ ದೊಡ್ಡವು. ಡೀಸೆಲ್ ಮುಳ್ಳು ನೋಡಿ ಕರೆಕ್ಟಾಗಿ 3 ಪಾಯಿಂಟ್ ಇದೆ. ಬೆಂಗಳೂರಲ್ಲಿ ಫುಲ್ ಮಾಡಿಸಿದ್ದು. ಇಲ್ಲಿ ಭಾರತ್ ಬಂಕ್ ಹತ್ರ ಬಂದಿದ್ದೀವಿ. ಇಲ್ಲಿ ಫುಲ್ ಮಾಡಿಸ್ಕೊಂಡ್ಬಿಟ್ಟು ಹೋಗೋದೆ. ಯಾಕಂದರೆ ಮಹಾರಾಷ್ಟ್ರದಲ್ಲಿ 4-5 ರೂಪಾಯಿ ರೇಟ್ ಜಾಸ್ತಿ. ಉಳಿದಷ್ಟು 300-400 ರೂಪಾಯಿ ಉಳಿಲಿ. ಇಲ್ಲೇ ಫುಲ್ ಮಾಡಿಸ್ಕೊಂಡು ಹೋಗೋಣ ಅಂತ ಅಷ್ಟೇ. ಉಳಿಯೋದ್ರಾಗೆ ಉಳಿಸ್ಬೇಕು ಗುರು, ಇನ್ನೇನು ಮಾಡೋಕ್ಕಾಗಲ್ಲ. 6,950 ರೂಪಾಯಿ ಡೀಸೆಲ್ ಹಿಡಿದೈತೆ. ಕಿಲೋಮೀಟ್ರು ನೋಡೋಣ, ಫುಲ್ ಆಗೈತೆ ನೋಡಿ. ಕಿಲೋಮೀಟ್ರ್ ಎಷ್ಟು 0 ಮಾಡಿದ್ದೆ ಅಲ್ಲಿ ನೋಡ್ಬಿಟ್ಟು ಹೇಳ್ತೀನಿ ಮೈಲೇಜ್ ಎಷ್ಟು ಬಂದೈತೆ ಅಂತ. ಕರ್ನಾಟಕ ರೋಡಲ್ಲದು ನೆಲಮಂಗಲದಿಂದ ಸಂಕೇಶ್ವರಕ್ಕೆ ಮೈಲೇಜ್ ಎಷ್ಟು ಬಂದೈತೆ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಇವಾಗ ಕ್ಯಾಲ್ಕುಲೇಟ್ ಮಾಡೋಣ ಒಳಗೆ ಹೋಗಿ. ಅದು ಕರೆಕ್ಟ್ 6,950 ರೂಪಾಯಿ 79 ಲೀಟ್ರ್ ಹಿಡಿಸೈತೆ.